ಹಲೋ ಫ್ರೆಂಡ್ಸ್, ಅಲರ್ಜಿ ಅನ್ನೋದು ಇತ್ತೀಚೆಗೆ ಬಹಳಷ್ಟು ಜನರಲ್ ಕಾಣಿಸ್ಕೊತಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕೆ ಚಾನ್ರೆ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ ಮಾರ್ಗೋಸಾ ರೋಡ್ ಮಲ್ಲೇಶ್ವರಂ ಇಂದ ಡಾಕ್ಟರ್ ಸ್ಮಿತಾ ಜೆಎನ್ ಸಿಂಗ್, ಚೀಫ್ ಅಲರ್ಜಿಸ್ಟ್, ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಡಾಕ್ಟ್ರೇ. ನಮಸ್ಕಾರ. ಅಲರ್ಜಿ ಅಂದ್ರೆ ಏನು? ಅಲರ್ಜಿ ಅಂದ್ರೆ ಮೈನೂರತೆ ಅಂತ ಹೇಳ್ತಾರೆ. ಇದು ಒಂದ್ ಹೈಪರ್ ಸೆನ್ಸಿಟಿವಿಟಿ ರಿಯಾಕ್ಷನ್, ಒಂದು ರೀತಿಯ ಆಲ್ಟರ್ಡ್ ರಿಯಾಕ್ಷನ್ ಟು ಆನ್ ಅಲರ್ಜನ್ ಲೈಕ್ ಎಗ್ಸ್, ಸೀಫುಡ್, ಡಸ್ಟ್ ಎಕ್ಸೆಟ್ರಾ. ಅಲರ್ಜಿ ಗುಣಲಕ್ಷಣಗಳೇನು? ಈ ಅಲರ್ಜಿ ಬೇರೆ ಬೇರೆ ಅಂಗಾಂಗಗಳನ್ನು ಅಫೆಕ್ಟ್ ಮಾಡುತ್ತೆ. ಇದು ಸ್ಕಿನ್ ಮೇಲೆ ಅರ್ಟಿಕೇರಿಯಲ್ ರ್ಯಾಶಸ್ ಅಂತ ಹೇಳ್ತೀವಿ, ಗಂದೆ ಗಂದೆ ತರ ಬರೋದು, ನವೆ ಆಗೋದು, ಈ ತರ ಆದ್ರೆ ಡರ್ಮಟೈಟಿಸ್ ಅಂತ ಹೇಳ್ತೀವಿ. ಕಣ್ಣು ಕೆಂಪಾಗೋದು, ನವೆ ಆಗೋದು, ನೀರ್ ಸೋರೋದು, ಈ ತರ ಬಂದಾಗ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಅಂತ ಹೇಳ್ತೀವಿ. ಅಲರ್ಜಿ ನಮ್ಮ ಮೂಗಿಗೆ ಎಫೆಕ್ಟ್ ಮಾಡಿದಾಗ ರನ್ನಿಂಗ್ ನೋಸ್ ಆಗಿರಬಹುದು, ನೇಸಲ್ ಬ್ಲಾಕ್ ಆಗಬಹುದು, ಪದೇ ಪದೇ ಸೀನುಗಳು ಬರೋದು, ಕೋಲ್ಡ್ ಆಗೋದು ರೈನೈಟಿಸ್ ಅಂತ ಹೇಳ್ತೀವಿ. ನಮ್ಮ ಶ್ವಾಸಕೋಶ ಮೇನ್ಲಿ ಲಂಗ್ಸ್ನ ಎಫೆಕ್ಟ್ ಮಾಡಿದಾಗ ಕೆಮ್ಮು ಬರಬಹುದು, ಅಥವಾ ವೀಜಿಂಗ್, ನಾರ್ಮಲ್ ಆಗಿ ಬ್ರಾಂಕಿಯಲ್ ಅಸ್ತ್ಮಾ ಅಂತ ಕೇಳಿರಬಹುದು ಎಲ್ಲರೂ. ಈ ಅಲರ್ಜಿ ನಮ್ಮ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ಟ್ ಕೂಡ ಎಫೆಕ್ಟ್ ಮಾಡಬಹುದು. ಇದರಲ್ಲಿ ಹೊಟ್ಟೆ ನೋವು ಬರೋದು, ಬ್ಲೋಟಿಂಗ್ ಸೆನ್ಸೇಷನ್ನು, ಪದೇ ಪದೇ ಲೂಸ್ ಮೋಷನ್ ಆಗೋದು, ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಫುಡ್ ಐಟಮ್ ತಿಂದ ಮೇಲೆ ಈ ತರ ಎಲ್ಲ ಸಿಂಪ್ಟಮ್ಸ್ ಬಂದ್ರೆ ಅದು ಬಹುಶಃ ಅಲರ್ಜಿಯಾಗಿ ನಮ್ಮ ಗಟ್ನ ಎಫೆಕ್ಟ್ ಮಾಡಬಹುದು. ಅಲರ್ಜಿ ತೀವ್ರಗಾತದಲ್ಲಿ ಎಫೆಕ್ಟ್ ಮಾಡಿದಾಗ, ಅಂದ್ರೆ ಇದಕ್ಕೆ ಏಂಜೋ ಎಡಿಮಾ ಅಥವಾ ಅನಾಫಿಲಾಕ್ಸಿಸ್ ಅಂತ ಹೇಳ್ತೀವಿ, ಈ ತರಹ ಆದಾಗ ತುಟಿ ಊದ್ಕೊಳ್ಳೋದು, ಮುಖ ಎಲ್ಲ ಊದ್ಕೊಳ್ಳೋದು, ಉಸಿರಾಡ್ಲಿಕ್ಕೆ ಬಹಳ ತೊಂದರೆ ಆಗೋದು. ಎಲ್ಲ ಅಲರ್ಜಿಗಳು ಒಂದೇನಾ? ಇಲ್ಲ, ಅದು ಬೇರೆ ಬೇರೆ ಕಾರಣಾಂತರಗಳಿಂದ ಕೂಡ ಬರುತ್ತೆ. ಒಂದು IgE ಮೀಡಿಯೇಟೆಡ್ ಅಲರ್ಜಿ ಅಂತ ಹೇಳ್ತೀವಿ, IgE ಆಂಟಿಬಾಡಿ ಜಾಸ್ತಿ ಆಗಿ ಬಾಡಿನಲ್ಲಿ ಅಲರ್ಜಿ ಬರುತ್ತೆ. ಇನ್ನೊಂದು ನಮ್ಮ ಕಾಂಪ್ಲಿಮೆಂಟ್ ಸಿಸ್ಟಮ್ ಏರುಪೇರಾದಾಗ ಈ ತರಹ ಸಿಂಪ್ಟಮ್ಸ್ ಕಾಣಿಸಿಕೊಳ್ಳಬಹುದು. ಮತ್ತೆ ಕೆಲವು ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಹೇಳ್ತೀವಿ, ಆ ತರ ಡಿಸೀಸಸ್ ಅಲ್ಲಿ ಈ ತರ ಸ್ಕಿನ್ ರ್ಯಾಶಸ್ಸು, ಇಚ್ಚಿಂಗು, ಡ್ರೈ ಐಸು ಆ ತರ ಎಲ್ಲ ಬರಬಹುದು. ಕೆಲವು ಥೈರಾಯ್ಡ್ ಡಿಸಾರ್ಡರ್ಸ್ ಅಲ್ಲಿ ಕೂಡ ಈ ತರ ಅಲರ್ಜಿಕ್ ಸಿಂಪ್ಟಮ್ಸ್ ಕಂಡು ಬರುತ್ತದೆ. ಈ ಅಲರ್ಜಿನ ಹೇಗ್ ಡಯಾಗ್ನೈಸ್ ಮಾಡ್ತೀರಿ? ಪೇಷಂಟು ಕ್ಲಿನಿಕ್ಗೆ ಬಂದಾಗ ಮೊದಲು ಒಂದು ಡೀಟೇಲ್ಡ್ ಹಿಸ್ಟ್ರಿ ತಗೊಳ್ತೀವಿ. ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಕಂಪ್ಲೀಟ್ ಬ್ಲಡ್ ಕೌಂಟ್, ESR, ಕಾಂಪ್ಲಿಮೆಂಟ್ ಸಿಸ್ಟಮ್ ಏನಾದ್ರೂ ಇನ್ವಾಲ್ವ್ ಇದೆಯಾ ಅಂತ C3 C4 ಲೆವೆಲ್ಸ್ ಅಂತ ಮಾಡ್ಕೊಳ್ತೀವಿ. ಥೈರಾಯ್ಡ್ ಪ್ರೊಫೈಲ್ ಮಾಡ್ಕೊಳ್ತೀವಿ. ಆಟೋ ಇಮ್ಯೂನ್ ಡಿಸೀಸಸ್ ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಹೇಳ್ಬಿಟ್ಟು ANA ಟೆಸ್ಟ್ ಮಾಡ್ಕೊಳ್ತೀವಿ. ಅದರ ಜೊತೆಗೆ ಸೀರಮ್ IgE ಲೆವೆಲ್ಸ್ ಅಂತ ಟೆಸ್ಟ್ ಮಾಡ್ಕೊಳ್ತೀವಿ. ಚೆಸ್ಟ್ ಇನ್ವಾಲ್ವ್ ಆದಾಗ ಲಂಗ್ಸ್ ಎಕ್ಸ್ರೇ ಬೇಕಾಗುತ್ತೆ, ಮತ್ತೆ PFT ಅಂತಾನು ಮಾಡ್ಕೋಬೇಕಾಗುತ್ತೆ. ಕೇಳುಗರೆ, ಡಾಕ್ಟರ್ ಸ್ಮಿತಾ ಜೆಎನ್ ಸಿಂಗ್ ಇವರನ್ನ ನೀವು ಚಾನ್ರೆ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ ಮಾರ್ಗೋಸಾ ರೋಡ್ ಮಲ್ಲೇಶ್ವರಂ ಇಲ್ಲಿ ಭೇಟಿ ಮಾಡಬಹುದು. ಡಾಕ್ಟ್ರೆ, ಈಗ ನೀವು IgE ಅಂದ್ರಲ್ಲ, ಇದನ್ ಹೇಗ್ ಟ್ರೀಟ್ ಮಾಡ್ತೀರಾ? ಸೊ ಈ IgE ಅನ್ನೋದು ಆಂಟಿಬಾಡಿ. ಈ ಆಂಟಿಬಾಡೀಸ್ ನಾರ್ಮಲ್ ಆಗಿ 100 ಕೆಳಗಿರ್ಬೇಕು. 100 ಮೇಲೆ ಈ ನಂಬರ್ ಬಂದಾಗ ಆ ಟೆಸ್ಟ್ ಪಾಸಿಟಿವ್ ಅಂತ ಆಗುತ್ತೆ. ಫರ್ದರ್ ಫುಡ್ ಅಂಡ್ ಇನ್ಹೇಲೆಂಟ್ ಪ್ಯಾನೆಲ್ ಅಂತ ಒಂದ್ ಮಾಡ್ಕೊಳ್ತೀವಿ. ಅದರಲ್ಲಿ ಫುಡ್ ಅಲ್ಲಿ ಯಾವ್ದಾದ್ರೂ ಒಂದ್ ಅಲರ್ಜನ್ ಕಂಡು ಬಂದಾಗ ಆ ಸ್ಪೆಸಿಫಿಕ್ ಫುಡ್ ಐಟಮ್ ನ ಅವಾಯ್ಡ್ ಮಾಡ್ಕೊಂಡ್ರೆ ಅಲರ್ಜಿಕ್ ಸಿಂಪ್ಟಮ್ಸ್ ತನಗ್ ತಾನೆ ಕಡಿಮೆ ಆಗೋಗುತ್ತೆ. ಕಡಲೆ ಬೀಜ ತಿಂದ್ರೆ ಅಲರ್ಜಿ ಆಗುತ್ತೆ, ಅಥವಾ ತೆಂಗಿನಕಾಯಿ ಯಾವ್ದಾದ್ರು ತಿಂದ್ರೆ ಅಲರ್ಜಿ ಆಗುತ್ತೆ ಅಂತ ಪೇಷಂಟ್ಸ್ ಹೇಳ್ತಾರೆ ಬಂದಾಗ. ಆ ತರಹದ ಏನಾದ್ರೂ ಅಲರ್ಜನ್ ಪಾಸಿಟಿವ್ ಆದಾಗ ಆ ಸ್ಪೆಸಿಫಿಕ್ ಫುಡ್ ಐಟಮ್ಸ್ ನ ಅವಾಯ್ಡ್ ಮಾಡ್ಕೊಂಡ್ರೆ ಅಲರ್ಜಿಕ್ ಸಿಂಪ್ಟಮ್ಸ್ ತನಗ್ ತಾನೆ ಕಡಿಮೆ ಆಗೋಗುತ್ತೆ. ಇನ್ನೊಂದು ಇನ್ಹೇಲೆಂಟ್ ಪ್ಯಾನೆಲ್ ಅಂತ ಹೇಳಿದೆ, ಇದರಲ್ಲಿ ಯಾವ್ದಾದ್ರೂ ಒಂದು ಪಾಸಿಟಿವ್ ಬಂದಾಗ ಇಮ್ಯುನೋಥೆರಪಿ ಅಂತ ಕೊಡಬೇಕಾಗುತ್ತೆ. ಇದರ ಜೊತೆಗೆ ಅಲರ್ಜಿಕ್ ಸಿಂಪ್ಟಮ್ಸ್ ಕಡಿಮೆ ಮಾಡಲಿಕ್ಕೆ ಆಂಟಿಹಿಸ್ಟಮಿನ್ಸ್ ಅಂತ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡ್ತೀವಿ. ಕೆಲವೊಮ್ಮೆ ಇಮ್ಯುನೋ ಮಾಡ್ಯುಲೇಟರ್ಸ್ ಅಂತ ಬೇಕಾಗುತ್ತೆ. ಮತ್ತೆ ಇನ್ನು ಕೆಲವು ಸಿಚುಯೇಷನ್ಸ್ ಅಲ್ಲಿ, ಅಂದ್ರೆ ತೀವ್ರ ಸಂವೇದನೆ ಅಂತ ಅನಾಫಿಲಾಕ್ಸಿಸ್ ಸಿಚುಯೇಷನ್ಸ್ ಅಲ್ಲಿ ಎಮರ್ಜೆನ್ಸಿ ಬೇಸಿಸ್ ಮೇಲೆ ಕೆಲವು ಇಂಜೆಕ್ಷನ್ಸ್ ಕೊಡಬೇಕಾಗುತ್ತೆ. ಇಮ್ಯುನೋಥೆರಪಿ ಅಂದ್ರೆ ಏನು? ಇಮ್ಯುನೋಥೆರಪಿ ಅಂದ್ರೆ ಇಟ್ ಇಸ್ ಅ ಡಿಸೆನ್ಸಿಟೈಸೇಷನ್ ಪ್ರೋಸೆಸ್. ಇದು ಒಂದು ರೀತಿಯ ವ್ಯಾಕ್ಸಿನ್ ಇದ್ದ ಹಾಗೆ ಯಾವ ಅಲರ್ಜನ್, ಅಂದರೆ ಉದಾಹರಣೆಗೆ ಹೌಸ್ ಡಸ್ಟ್ ಮೈಟ್ ಆಗಿರಬಹುದು, ಪಾರ್ಥೀನಿಯಂ ಆಗಿರಬಹುದು, ಅದು ಪಾಸಿಟಿವ್ ಬಂದಾಗ ಆ ಅಲರ್ಜನ್ನೇ ಉಪಯೋಗಿಸ್ಕೊಂಡು ಕೊಡೋ ಟ್ರೀಟ್ಮೆಂಟ್ನ ಇಮ್ಯುನೋಥೆರಪಿ ಅಂತ ಹೇಳ್ತೀವಿ. ಈ ತರಹ ಇಮ್ಯುನೋಥೆರಪಿ ತಗೊಳ್ಳೋದ್ರಿಂದ ಬಹಳಷ್ಟು ಅಲರ್ಜೀಸ್ ಕಂಟ್ರೋಲ್ಗೆ ಬರುತ್ತೆ, ಕಡಿಮೆ ಆಗುತ್ತೆ. ಧನ್ಯವಾದಗಳು ಡಾಕ್ಟ್ರೆ. ಅಲರ್ಜಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಚಾನ್ರೆ ಡಯಾಗ್ನೋಸ್ಟಿಕ್ ಲ್ಯಾಬೊರೇಟರಿ ಮಾರ್ಗೋಸಾ ರೋಡ್ ಮಲ್ಲೇಶ್ವರಂ. ದೂರವಾಣಿ ಸಂಖ್ಯೆ 9686619713 ಅಥವಾ 0804081611. ನಮಸ್ಕಾರ, ನಾನು ನಿಮ್ಮ ನಿರುಪಮಾ.
ಹಲೋ ಫ್ರೆಂಡ್ಸ್, ಅಲರ್ಜಿ ಅನ್ನೋದು